ನಮಸ್ಕಾರ. ವೆಲ್ಕಮ್ ಟು ಸೌಮ್ಯ ಕುಟೀರ ಕನ್ನಡ ವ್ಲಾಗ್ಸ್. ಇವತ್ತು ಉಡುಪಿ ಹತ್ರ ಇರೋ ಪಡುಬಿದ್ರಿ ಹತ್ರ ಇರೋ ಬ್ಲೂ ಫ್ಲಾಗ್ ಬೀಚ್‌ಗೆ ಬಂದಿದ್ದೀವಿ. ಇವಾಗ ನೀವು ನೋಡ್ತಿರೋದು ಎಂಟ್ರನ್ಸು. ಈ ಎಂಟ್ರನ್ಸ್ ಅಡಲ್ಟ್ಸ್‌ಗೆ ₹30 ಮತ್ತೆ ಬಿಲೋ 14 ಇಯರ್ಸ್ ಮಕ್ಕಳಿಗೆ ₹20 ಚಾರ್ಜ್ ಮಾಡ್ತಾರೆ. ತುಂಬ ಚೆನ್ನಾಗಿದೆ. ಇದು ಪಾರ್ಕ್ ಕಮ್ ಬೀಚ್ ಅಂತ. ತುಂಬಾನೇ ಕ್ಲೀನ್ ಬೀಚ್ ಅಂತಾನೆ ಹೇಳ್ಬೋದು. ಪ್ರತಿಯೊಂದೂ ತುಂಬ ಅಂದರೆ ತುಂಬ ಕ್ಲೀನ್ ಇದೆ. ಆ್ಯಂಡ್ ನಾವು ಆಫ್ಟರ್‌ನೂನ್ ಬಂದಿರೋದು ಮಧ್ಯಾಹ್ನ. ಬಿಸಿಲು ತುಂಬಾ ಇದೆ. ಆದರೂ ಬಂದ್ವಿ ಮಕ್ಕಳಿಗೆ ರಜಾ ಅಂತ. ತುಂಬ ಪ್ರಶಾಂತವಾಗಿತ್ತು. ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಬೀಚಲ್ಲಿ ಆಡಿ ಬಂದಮೇಲೆ ಡ್ರೆಸ್ ಚೇಂಜ್ ರೂಮ್ ಅಂತ ಹೇಳ್ತೀವಿ, ಅದಕ್ಕೆ ಸಪ್ರೇಟ್ ಇದೆ. ಮತ್ತು ಆ್ಯಂಡ್ ಇಲ್ಲಿ ರೆಸ್ಟ್ ರೂಮ್ ಸಹ ಇದೆ. ರೆಸ್ಟ್ ರೂಮ್ ಇಂಡಿಯನ್ ಸ್ಟೈಲ್ ಬೇರೆ, ವೆಸ್ಟರ್ನ್ ಸ್ಟೈಲಲ್ಲಿ ಎರಡರಲ್ಲೂ ರೆಸ್ಟ್ ರೂಮ್ ಇದೆ. ಮತ್ತು ನೀರು ಕುಡಿಲಿಕ್ಕೆ ಸಹ ಒಂದು ಹಟ್ ಥರ ಮಾಡಿದ್ದಾರೆ. ಕೋಲ್ಡ್ ವಾಟರು ಮತ್ತು ನಾರ್ಮಲ್ ವಾಟರ್ ಎರಡೂ ಸಿಗಲಿಕ್ಕೆ ಆ ಥರ. ತುಂಬ ಚೆನ್ನಾಗಿದೆ ವ್ಯವಸ್ಥೆ. ಆ್ಯಂಡ್ ಹೇಳಿಕ್ಕೆ ಮರೆತೆ, ಪಾರ್ಕಿಂಗ್ ಸಹ ವ್ಯವಸ್ಥೆ ಇದೆ. ಆ್ಯಂಡ್ ಇಟ್ಸ್ ಟೋಟಲಿ ಬ್ಯೂಟಿಫುಲ್ ಅಂತ ಹೇಳ್ಬೋದು. ಆ್ಯಂಡ್ ಇಲ್ಲಿ ಸಂಜೆ ಮೇಲೆ ಜನ ಬರ್ತಾರೆ. 3:30-4 ಗಂಟೆ ಹಂಗೆ ತುಂಬ ಜನ ಬರ್ತಾರೆ. ಮತ್ತು ಇಲ್ಲಿ ಬೀಚ್ ಇನ್ಫಾರ್ಮೇಷನ್ ಸಹ ಇದೆ, ಯಾವುದು ಮಾಡಬಹುದು ಯಾವುದು ಮಾಡಬಾರ್ದು ಅಂತ. ವೆರಿ ಇನ್ಫಾರ್ಮೇಟಿವ್. ಬರ್ಡೇ ಪಾರ್ಟಿ ಸಹ ಕಂಡಕ್ಟ್ ಮಾಡ್ತಾರಂತೆ. ಲೈಕ್ ಬೀಚ್ ವೈಸಲ್ಲಿ ಬರ್ಡೇ ಪಾರ್ಟೀಸ್ ಎಲ್ಲ ಮಾಡ್ತೀವಲ್ಲ ಹಾಗೆ. ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಬೇರೆದು, ವಾಶ್ರೂಮೇ ಬೇರೆ. ಇಟ್ಸ್ ವೆರಿ ಕ್ಲೀನ್ ಆ್ಯಕ್ಚುಲಿ. ತುಂಬ ಚೆನ್ನಾಗಿದೆ. ಮಸ್ಟ್ ವಿಸಿಟ್ ಪ್ಲೇಸ್ ಅಂತಲೇ ಹೇಳ್ಬೋದು. ಇಲ್ಲಿ ಕಾಣ್ತಿದೆಯಾ ನಿಮಗೆ? ಇಟ್ಸ್ ವೆರಿ ನೈಸ್ ನೋಡಿ. ಇದು ಫುಡ್ ಕೋರ್ಟ್ ಇದೆ ಆ್ಯಕ್ಚುಲಿ, ಫಾಸ್ಟ್ ಫುಡ್ ಅಂತ. ಈ ಚಾಟ್ಸು, ಗೋಬಿ ಮಂಚೂರಿ, ದೆನ್ ಜ್ಯೂಸು, ಐಸ್ ಕ್ರೀಮ್ಸು ಆ ಥರ ಸಿಗೋ ಜಾಗ ಅಲ್ಲಿ. ಆ್ಯಕ್ಚುಲಿ ಸ್ವಲ್ಪ ಬಿಟ್ ಕಾಸ್ಟ್ಲಿ. ಚೆನ್ನಾಗಿತ್ತು, ಪರವಾಗಿಲ್ಲ, ತಿನ್ನಬಹುದು. ಆ್ಯಂಡ್ ಅಪೋಸಿಟಲ್ಲೇ ಬೀಚು. ಅಲ್ಲಿ ಕುತ್ಕೊಂಡು ತಿನ್ನಲಿಕ್ಕೆ ನೋಡ್ತಾ ಚೆನ್ನಾಗಿರುತ್ತೆ. ತುಂಬಾ ಖುಷಿ ಆಯಿತು ನಮಗಂತೂ. ಒಂದೇ ಗಾಳಿ, ಬಿಸಿಲು ಎಲ್ಲ ಒಟ್ಟಿಗೆ ಇದೆ. ಆ್ಯಂಡ್ ನಾವು ಊಟ ಮುಗಿಸ್ಕೊಂಡು ಕಯಾಕಿಂಗಲ್ಲಿ ಆ್ಯಕ್ಚುಲಿ ಅಲ್ಲಿ ಲಂಚ್ ಟೈಮ್ ಅಂತ ಹೇಳಿದ್ರು. ಸೊ ಬೀಚಲ್ಲಿ ಬಂದು ಎಲ್ಲ ಆಟ ಆಡ್ತಾ ಇರೋದು, ಅಪ್ಪ ಮಕ್ಕಳು ಎಲ್ಲ. ಚೆನ್ನಾಗಿತ್ತು. ಬಿಸಿಲು ಆದರೂ ಆಟ ಆಡ್ತಿದ್ದಾರೆ. ಆ್ಯಂಡ್ ಬೀಚ್ನಲ್ಲಿ ಆಟ ಆದ್ಮೇಲೆ ಅರೌಂಡು 2:30 ಹಂಗೆ ನಾವು ಕಯಾಕಿಂಗ್ ಆಡಲಿಕ್ಕೆ ಅಂತ ಹೋದ್ವಿ. ಇಲ್ಲಿ ಟಿಕೆಟ್ ಬಂದು ಪರ್ ಪರ್ಸನ್ನು ₹100. ಅರ್ಧ ಗಂಟೆ ಆಡ್ಬೋದಂತೆ. ಸೊ ನಾನು ನನ್ನ ಮಗ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಇಬ್ಬರು ಡರ್ಪೋಕ್ಗಳು ಹಾಕಿ ನಾವು ಹೆದ್ರ್ಕೊಂಡು ಕೂತ್ವಿ. ಅಲ್ಲಿರೋನು ಹೇಳಿದ್ರು, ನಾ ಹೇಳ್ಕೊಡ್ತೀನಿ ಡೈರೆಕ್ಷನ್ ಎಲ್ಲ ಹೆಂಗೆ ಮಾಡೋದು ಅಂತ. ಬಟ್ ಆಲ್ರೆಡಿ ಒಂದಿಬ್ಬರು ಆಡ್ತಿದ್ರು ಬೋಟಲ್ಲಿ. ಐ ಮೀನ್ ಹೋಗ್ತಾಯಿದ್ರು, ಮಾಡ್ತಿದ್ರು ಆ ಥರ. ಸ್ಟಿಲ್ ನಮ್ಗೆ ಎಷ್ಟು ಭಯ ಆಗಿತ್ತು ಅಂದರೆ ಇಬ್ಬರು ಬಡ್ಕೊಳ್ತಿದ್ದೀವಿ, ಬೊಬ್ಬೆ ಹೊಡಿತಿದ್ದೀವಿ.
ಆಕ್ಚುಲಿ ಅದು ಆಳ ಇಲ್ಲ, ಗುಳಿ ಇಲ್ಲ. ಸುಮ್ಮನೆ ನಮ್ಗೆ ನೋಡ್ಲಿಕ್ಕೆ ಎಷ್ಟು ದೊಡ್ಡದು ಭಯ ಅಂತ ಅನ್ಸುತ್ತೆ. ಅಯ್ಯೋ! ಬೀಳ್ತೀವ ಅಂತ. ಆಳ ಇಲ್ಲ. ಆದ್ರೂ ಭಯ ನಮ್ಗೆ. ನಾವು ನೋಡಿ ವಾಪಸ್ ಬಂದು ಅಲ್ಲಿರೋ ನಿಂತಿರೋನ್ ಡೈರೆಕ್ಷನ್ ಹೇಳ್ತಿದ್ದಾನೆ ಹೆಂಗ್ ಮಾಡ್ಬೇಕು ಅಂತ. ಬಟ್ ಸ್ಟಿಲ್ ನಮ್ಗೆ ಹೆದ್ರಿಕೆ ಅಂದ್ರೆ ಹೆದ್ರಿಕೆ ನನ್ಗೆ, ನನ್ ಮಗನ್ಗೆ. ಆ್ಯಂಡ್ ಎಷ್ಟು ಹೆದರಿಕೆ ಅಂದರೆ ನಾವು 15 ಮಿನಿಟ್ಸ್ಗೆ ವಾಪಸ್ ಬಂದ್ಬಿಟ್ವಿ. ಅಲ್ಲಿ ನಿಂತ್ಕೊಂಡು ಡೈರೆಕ್ಷನ್ ಕೊಡ್ತಿದ್ದಾರೆ ಇಬ್ಬರು ಹೆಂಗೆ ಬರಬೇಕು ಬನ್ನಿ ಅಂತ. ಬಟ್ ನಾವು ಆದ್ರೂ ಕೇಳಲೇ ಇಲ್ಲ. ಅಂಚ ನನ್ನ ಜೋರು ಕೊಲ್ಲಣ್ಣ ಆಕ್ಲೇನ್ ಸೂಲ ಒಂಚೂರು. ಒಂದು ಸಮ ಉಂಟದೆ ಆ್ಯಂಡ್ ನಾವು ಅಷ್ಟು ದೂರಕ್ಕೆ ಹೋಗಿ ಮತ್ತೆ ವಾಪಸ್ ಬಂದಿದ್ದು. ಅವ್ರು ಮತ್ತೆ ಹೇಳ್ಕೊಟ್ರು ಹೆಂಗೆ ಹೋಗಬೇಕು ಅಂತ. ಮತ್ತೆ ಸ್ವಲ್ಪ ದೂರಕ್ಕೆ ನನ್ನ ಮಗ ಅಪ್ಪ ಹೆಲ್ಪ್ ಅಂತ ಕೇಳ್ತಿದ್ದ. ಕೇಳಿಸುತ್ತೆ ನೋಡಿ ಈಗ. ತುಂಬ ನಕ್ಕು ಸಾಕಾಯಿತು. ಬರ್ಪುಂಡು ಜಲ ಒಟ್ ಅಂಚಿಂಚಿ ಪಾಡು ಬರ್ಪುಣು ಅಂಚಿಂಚಿ ಪಾಡು ಬರ್ಪುಣು ಅಂಚಿಂಚಿ ಪಾಡು ಬರ್ಪುಣು. ಆ್ಯಂಡ್ ನಮಗೆ ಹೆದರಿಕೆ ಆಯಿತು. ಆ್ಯಂಡ್ ನಾವು ಹೇಳಿದ್ವಿ ಸಾಕು ವಾಪಸ್ ಬರ್ತೀವಿ ಅಂತ. ನನಗೂ ನನ್ನ ಮಗನಿಗೂ ತುಂಬಾ ಹೆದರಿಕೆ ಆಯಿತು. ಅವ್ರು ಹೇಳಿದ್ರು ಆ್ಯಕ್ಚುಲಿ 15 ಮಿನಿಟ್ಸೇ ಆಡಿದ್ದು. ಅವ್ರು ಹೇಳಿದ್ರು ಡೈರೆಕ್ಷನ್ ತೋರಿಸ್ತೀವಿ ಅಂತ. ನಾವು ಇಲ್ಲ ನಮ್ಮನ್ನು ಕರ್ಕೊಂಡು ಬನ್ನಿ, ಕಾಣ್ಬೋದು ನಿಮ್ಗಲ್ಲಿ ಅಲ್ಲಿ ಮೂಲೆಯಲ್ಲಿ. ಫುಲ್ಲು ಮಜಾ, ನಕ್ಕು ಸಾಕಾಯಿತು. ಮಾತ್ರ ಗಮ್ಮತ್ತಿತ್ತು, ಚೆನ್ನಾಗಿತ್ತು. ಮತ್ತು ಅಲ್ಲಿ ಮುಗಿಸ್ಕೊಂಡು ಬಂದು ಅಲ್ಲಿಂದ ಅಲ್ಲಿ ಸ್ವಿಂಗು ಎಲ್ಲ ಆಡಲಿಕ್ಕೆಲ್ಲ ಇದೆ, ಮಕ್ಕಳಿಗೆಲ್ಲ ಆಡಲಿಕ್ಕೆ. ಸೊ ಅದೆಲ್ಲ ಆಡಿ ಚೆನ್ನಾಗಿ ಎಂಜಾಯ್ ಮಾಡಿ ಹೋದ್ವಿ. ಸೊ ಹೀಗೆ ಇತ್ತು ಬ್ಲೂ ಫ್ಲ್ಯಾಗ್ ಬೀಚು, ಕಯಾಕಿಂಗು ಮತ್ತು ಸ್ವಿಂಗಲ್ಲಿ ಆಟ ಆಡಿದ್ದು, ಸಮುದ್ರದಲ್ಲಿ ಆಟ ಆಡಿದ್ದು. ಇಟ್ಸ್ ಎ ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಮತ್ತು ಮಸ್ಟ್ ವಿಸಿಟ್ ಅಂತಲೇ ಹೇಳ್ತೀನಿ, ರೆಕಮೆಂಡ್ ಮಾಡ್ತೀನಿ. ತುಂಬ ಕ್ಲೀನು, ತುಂಬ ಚೆನ್ನಾಗಿದೆ. ಎಸ್ಪೆಷಲಿ ಸಂಜೆ ಮೇಲೆ ಹೋದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಟೈಮ್ ಸ್ಪೆಂಡ್ ಮಾಡ್ಬೋದು. ಈಗ ಇದು ಕಯಾಕಿಂಗ್ ನಂತರ ಸ್ವಲ್ಪ ಪಿಕ್ಸ್ ವಿಡಿಯೋಸ್ ಇದೆ. ಮಕ್ಕಳ ಜೊತೆ ಮಕ್ಕಳು ಆಟ ಆಡಿದ್ದು ಈ ಟಯರಲ್ಲಿ, ತೊಟ್ಲಲ್ಲೆಲ್ಲ ಕೂತು ಚೆನ್ನಾಗಿತ್ತು. ನೋಡಿ, ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ. See you next vlog. Thanks for watching. Bye. ಆ ಸೈಡ್ ಹತ್ತು ಗುಸು ಮಲ್ಪು ಈ ಸೈಡ್ ಸುಲ ಫೋನ್ ಸುಲ ಅದು ಅಂಚ ಮಲ್ಪಲೆ ಒತ್ತಲೆ ಚೂರು ಒತ್ತಲೆ ಐಕು ಅಂಚ ಸುಲ ಫೋನ್ ಸುಲ ಎರಡು ಕಡೆ ಅಂಪೋಡು ಒಂದೇ ಕಡೆ ಅಂತಂಡ ಹಾಪಡಿ ಈ ಸೈಡ್ ಬಾಡ್ನ ಅಂಚು ಹೋಗು ಪಾಪ ಆತೇನಾ ವರಿಯನ್ನ ಆಯ್ತಿದ್ಯಾ ನೆಟ್ಟು ವರಿಯನ್ನ ಇದೆಯಾ ಟೈಮ್ ಆಯ್ತು ನತ್ತ ನನ್ನ ಸುಮಾರು ಟೈಮ್ ಉಂಟು ಜೋರ್ ನೋಡ್ಬಿಟ್ಟ ಪಾಪ ನೋಡ್ವಿ ಅಂತ